ಶ್ರೀರಾಮ್ ಸಮರ್ಥ. ತೊಂದರೆ 1. ಸಾಧಕನು ಮನಃಪೂರ್ವಕ ನಾಮಸ್ಮರಣೆಯ ಅಭ್ಯಾಸ ಮಾಡುತ್ತಾನೆ. ಆದರೆ ನಾಮಸ್ಮರಣೆ ನಡೆಯುತ್ತಿರುವಾಗಲೂ ಅವನ ಮನಸ್ಸಿನಲ್ಲಿ ದೃಢವಾಗಿ ಕುಳಿತ ದೃಶ್ಯ ಹಾಗೂ ಸ್ಥೂಲ ಜಗತ್ತನ್ನು ಬದಿಗೆ ಸರಿಸಲು ಬರುವುದಿಲ್ಲ. ದೃಶ್ಯದ ಗಟ್ಟಿಯಾದ ಪರದೆ ಅಡ್ಡ ಬಂದಿರುವುದರಿಂದ ಸೂಕ್ಷ್ಮದಲ್ಲಿ ಪ್ರವೇಶಿಸಲು ಬರುವುದಿಲ್ಲ. ಆದ್ದರಿಂದ ಮನಸ್ಸಿನಲ್ಲಿ ಸದ್ಗುರುಗಳ ಅಸ್ತಿತ್ವದ ನಿಸ್ಸಂಶಯ ಭಾವನೆ ನಿರ್ಮಾಣವಾಗುವುದಿಲ್ಲ. ಸಾಧಕನ ಅಂತಃಕರಣದಲ್ಲಿ ಈ ಭಾವನೆ ನಿರ್ಮಾಣವಾಯಿತೆಂದರೆ ಅವನ ಅಂತಃಕರಣದಲ್ಲಿ ಸದ್ಗುರುಗಳ ಸಹವಾಸ ಪ್ರಾಪ್ತವಾಗುತ್ತದೆ. ಈ ಸಹವಾಸ ಪ್ರಾಪ್ತವಾಗುವುದರಲ್ಲಿಯೇ ಸಾಧಕನ ಬಹಳ ದೊಡ್ಡ ಯಶಸ್ಸು ಇರುತ್ತದೆಂದು ತಿಳಿಯಬೇಕು. ತೊಂದರೆ 2. ಸಾಧಕನು ಜಿಗುಟುತನದಿಂದ ನಾಮದ ಅಭ್ಯಾಸ ಮಾಡತೊಡಗಿದನೆಂದರೆ ಹಾಗೂ ಸ್ವಲ್ಪ ವೈರಾಗ್ಯವು ಪಕ್ವವಾಗತೊಡಗಿತೆಂದರೆ ಅವನಿಗೆ ನಡುವೆ ಸೂಕ್ಷ್ಮದಲ್ಲಿ ಪ್ರವೇಶಿಸಲು ಬರುತ್ತದೆ. ಆದರೆ ಅಲ್ಲಿ ಅವನಿಗೆ ಸ್ಥಿರವಾಗಿ ತನ್ನ ಕಾಲನ್ನು ಇಡಲಿಕ್ಕಾಗುವುದಿಲ್ಲ. ತನ್ನದೇ ವಾಸನೆಯ ಪ್ರಭಾವದಿಂದಾಗಿ ಸಾಧಕನು ದೃಶ್ಯದ ಸೆಳೆತಕ್ಕೆ ಬಲಿ ಬೀಳುತ್ತಾನೆ. ದೃಶ್ಯದ ಸೆಳೆತವು ಅವನಿಗೆ ಅನಿಯಂತ್ರಿತವಾಗುತ್ತದೆ. ಆದ್ದರಿಂದ ದೃಶ್ಯದಲ್ಲಿ ಸ್ಥಿರಗೊಳಿಸಿದ ಮನಸ್ಸು ಅಲ್ಲಿಂದ ವೇಗವಾಗಿ ಜಾರುತ್ತದೆ ಹಾಗೂ ಮತ್ತೆ ದೃಶ್ಯದಲ್ಲಿಯೇ ವಿರಾಮ ಹೊಂದುತ್ತದೆ. ಸಾಧಕನು ಸಾಧನೆ ಮಾಡಿ ಸಂಪಾದಿಸಿದ ಶಕ್ತಿ ಕಳಚಿ ಹೋಗುತ್ತದೆ. ಈ ಎಲ್ಲ ಪ್ರಯತ್ನದಲ್ಲಿ ಸಾಧಕನ ಮನಸ್ಸಿಗೆ ಒಂದು ಪ್ರಕಾರದ ಆಧ್ಯಾತ್ಮಿಕ ದಣಿವು ಉಂಟಾಗುತ್ತದೆ. ಅದರ ಪರಿಣಾಮದಿಂದಾಗಿ ಸಾಧಕನ ನಾಮಸ್ಮರಣೆಯಲ್ಲಿಯ ಜೀವಂತತನ ಹಾಗೂ ಹೊಸತನ ಮಂದವಾಗುತ್ತದೆ. ಅವನ ನಿತ್ಯದ ನಾಮದ ನಿಯಮ ನಡೆದಿರುತ್ತದೆ, ಏಕೆಂದರೆ ಅದರ ಹೊರತಾಗಿ ಅವನ ಮನಸ್ಸಿಗೆ ಸ್ವಸ್ಥತೆ ಅನಿಸುವುದಿಲ್ಲ. ಆದರೆ ಪ್ರಸಂಗಾನುಸಾರ ಅವನ ಸಾಧನ ನಿಷ್ಠೆ, ಸದ್ಗುರುಗಳ ಬಗ್ಗೆ ಇರುವ ಭರವಸೆ ಹಾಗೂ ಧ್ಯೇಯದ ನಿಶ್ಚಯ ವಿಚಲಿತವಾಗುವ ಸಂಭವವಿರುತ್ತದೆ. ಇಂಥ ಸಮಯದಲ್ಲಿ ಸದ್ಗುರುಗಳ ಆಶ್ವಾಸನೆಯೇ ಸಾಧಕನ ಮನಸ್ಸಿಗೆ ನಿಜವಾದ ಸಮಾಧಾನ ಕೊಡುತ್ತದೆ. ಆ ಆಶ್ವಾಸನೆಯಿಂದ ಸಾಧಕನಿಗೆ ಆಧ್ಯಾತ್ಮಿಕ ನವಜೀವನ ಪ್ರಾಪ್ತವಾಗುತ್ತದೆ. ನಿರಾಶೆಯಿಂದ ನಿರ್ಬಲವಾದವನ ಮನಸ್ಸು ಬಲ ಸಂಪನ್ನವಾಗುತ್ತದೆ. ಅವನು ಮೊದಲಿನಂತೆ ಮತ್ತೆ ನಾಮದಲ್ಲಿ ಆರೂಢನಾಗುತ್ತಾನೆ. ಶ್ರೀ ಮಹಾರಾಜರಿಗೆ ತಮ್ಮ ಸಾಧಕರ ಈ ತೊಂದರೆಯ ಬಗ್ಗೆ ಸಂಪೂರ್ಣ ಅರಿವು ಇತ್ತು. ಅಂಥ ಸಾಧಕರಿಗೆ ಶ್ರೀ ಮಹಾರಾಜರು ಆಶ್ವಾಸನೆ ಕೊಟ್ಟು ಧೈರ್ಯ ಕೊಟ್ಟು ಮೇಲಿಂದ ಮೇಲೆ ನಾಮದಲ್ಲಿ ಸ್ಥಿರಗೊಳಿಸಿರುತ್ತಾರೆ. ಆ ಆಶ್ವಾಸನೆಗಳನ್ನು ಇಲ್ಲಿ ಏಕತ್ರಗೊಳಿಸಲಾಗಿದೆ. ನನಗೆ ನಾಮದಲ್ಲಿ ದೃಢತೆ ಉಂಟಾಗುವುದರಲ್ಲಿ ಅವುಗಳ ಉಪಯೋಗವಾಯಿತು. ನಮ್ಮ ಸಾಧಕ ಸ್ನೇಹಿತರಿಗೆ ಅದೇ ರೀತಿ ಉಪಯೋಗವಾಗಬೇಕೆಂದು ನಾನು ಆ ಆಶ್ವಾಸನೆಗಳನ್ನು ಬರೆದಿರುತ್ತೇನೆ. ಸಾಧನೆಯಲ್ಲಿ ತೊಂದರೆ ಉಂಟಾಗಿ ಮನಸ್ಸು ಹೊಯ್ದಾಡತೊಡಗಿತೆಂದರೆ ಶ್ರೀ ಮಹಾರಾಜರ ಶಬ್ದದ ನಿಜವಾದ ಅರ್ಥವು ಗಮನಕ್ಕೆ ಬರುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.